ಇಲ್ಲಿ ನನ್ನ ಕೆಲಸದ ರೀತಿ ನನ್ನ ಒಂದು ಆಂಗ್ಸೈಟಿ ನನ್ನ ಒಂದು ಹುಮ್ಮಸ್ಸು ಎಲ್ಲ ನೋಡಿಬಿಟ್ಟು ನನ್ನ ನಾಂದಿ ಅನ್ನೋ ಚಿತ್ರಕ್ಕೆ ಜಯಗೋಪಾಲ್ ಅವರು ಪರಿಚಯ ಮಾಡಿಕೊಟ್ರು. ಆ ನಾಂದಿ ಅನ್ನೋ ಚಿತ್ರದಲ್ಲಿ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಪರಿಚಯ ಆಯಿತು. ಅವರು ಡೈಲಾಗ್ ಹೇಳ್ಕೊಡುವಾಗ ಆ ವೇರಿಯೇಷನ್ಸು ಆ ಮಾಡ್ಯುಲೇಷನ್ಸು ಅದೆಲ್ಲ ಬಿಟ್ಟು ಡೈಲಾಗ್ ಇನ್ನೊಂದ್ಸರಿ ಹೇಳಿ ಇನ್ನೊಂದ್ಸರಿ ಹೇಳಿ ಇನ್ನೊಂದ್ಸರಿ ಹೇಳಿ ಅಂತ ಹೇಳಿಸ್ಕೊಂಡಾಗ ಆ ಒಂದು ನನ್ನ ಅವರ ನಿಕಟ ಸಂಪರ್ಕ ಬೆಳೆಬಿಡ್ತು. ಅವರು ನಾನು ಅವ್ರು ನಡ್ಕೋತಾ ಇದ್ದ ರೀತಿ, ಅವ್ರು ನನ್ನ ನೋಡ್ಕೋತಾ ಇದ್ದ ರೀತಿ, ಮಾತು ಮುಂಚೆ ನಾವು ವಿಷಯ ಅನ್ನೋ ಲೆವೆಲೇ ಅಣ್ಣ ಅಣ್ಣ ಅಣ್ಣಂತ. ಅವು ಯಾವುದೋ ಜನ್ಮದ ಋಣಾನ ಬಂದ ಸ್ವಂತ ಅಣ್ಣ ತಮ್ಮದಕ್ಕಿಂತ ಹೆಚ್ಚಾಗಿ ನಾನು ರಾಜ್ಕುಮಾರು ಆಗ್ಬಿಟ್ಟು. ಆಗ ನಾನು 77-78 ವರ್ಷ ಮದ್ರಾಸಲ್ಲಿ ಇದ್ದಾಗ ಶಿವಾಜಿರಾವ್ ಗಾಯಕವಾಡ್ ಅಂದರೆ ಇವತ್ತಿನ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಅಲ್ಲಿ ಇನ್ಸ್ಟಿಟ್ಯೂಟ್ಗೆ ಬಂದಿದ್ದು. ಫಿಲ್ಮ್ ಚೇಂಬರ್ ಆಫ್ ಕಾಮರ್ಸ್ನಲ್ಲಿ ಒಂದು ತರಗತಿ ಇತ್ತು, ಅಲ್ಲಿ ಓದಕ್ಕೆ ಅಂತ ಬಂದಿದ್ದಾಗ ಕನ್ನಡದಂತ ಇದ್ದಾಗ ನಾವೆಲ್ಲ ಒಟ್ಟಿಗೆ ಭೇಟಿ ಮಾಡ್ತಾ ಇದ್ವಿ. ಅವ್ರು ವುಡ್ಲ್ಯಾಂಡ್ಸ್ ಹೋಟ್ಲ್ ಅಂತ ಇದೆ, ಆ ವುಡ್ಲ್ಯಾಂಡ್ಸ್ ಹೋಟ್ಲ್ ಸಾಯಂಕಾಲ ಆಯ್ತು ಎಲ್ಲ ಕನ್ನಡದವರು, ಸಿನಿಮಾದವರು ನಾಟಕದವರು ಎಲ್ಲ ಸೇರ್ಕೊಂಡು ಒಂದು ಮೀಟಿಂಗ್ ಥರ ಮಾಡೋದು, ತಮಾಷೆ ಕಾಲ ಕಳೆಯೋದು, 9 ಗಂಟೆ ಆದ್ರೆ ಅವರು ಡಿಸ್ಪರ್ಸ್ ಆಗ್ಬಿಡೋದು. ಆ ಥರ ಪರಿಸ್ಥಿತಿ ಇದ್ದಾಗ ನಾನು ಕನ್ನಡದಲ್ಲಿ ಅಸೋಸಿಯೇಟ್ ಆಗಿ ನಂಬರ್ 1 ಹೆಸರು ತೊಗೊಂಡಿದ್ದೆ. ಆವಾಗ ಶಿವಾಜಿರಾವ್ ನಮ್ಮ ಮನೆಗೆ ಬರೋರು, ನಮ್ಮ ಮನೆಯಲ್ಲಿ ಏನಾದರೂ ಅಡುಗೆ ಗಿಡಿಗೆ ಮಾಡೋದು, ಊಟ ಮಾಡೋರು, ಅವ್ರಿಗೆ ಪಲಾವ್ ಅಂದರೆ ತುಂಬ ಇಷ್ಟ. ಅದು ನಾನು ಎಂತ ಕೆಲ ಪಲಾವ್ ಮಾಡಿಸ್ಕೊಂಡು ತಿಂದು ನನ್ನ ಮಕ್ಕಳಿಗೆ ಚಾಕ್ಲೇಟ್ ಎಲ್ಲ ತೊಗೊಂಡೋಗಿ ಕೊಡ್ತು. ಏ ನಿಮ್ಮ ಅಪ್ಪ ಗಂಡ ನನ್ನ ಪಾಠ ಕೊಡ್ಸೆ ಕೇಳೋ, ನಿಮ್ಮ ಅಪ್ಪ ಗಂಡ ಪಾಠ ಕೊಡ್ಸೆ ಕೇಳು ಅಂತೆಲ್ಲ ಕೇಳೋದು. ನನ್ನ ಮಕ್ಕಳ ಮುಂದೆ ಅವ್ರು ಸ್ವಲ್ಪ ಗಿಮಿಕ್ಸ್ ಆ ಸಿಗರೇಟ್ ಎಸ್ಕೊಳ್ಳೋದು ಕನ್ನಡಕ್ಕೆ ಹಾಕೊಳ್ಳೋದು ಎಲ್ಲ ತೋರಿಸಾಗ ನಮ್ಮ ಮಕ್ಕಳು ಖುಷಿ ಪಡೋರು. ಆವಾಗ ನಾನು 7ನೇ ಮಗ ಬರೆದು ಬಂದು, ಅಪ್ಪ ಅಪ್ಪ ಶಿವಾಜಿ ತುಂಬ ಚೆನ್ನಾಗಿ ಆಕ್ ಮಾಡ್ತಾನಪ್ಪ, ಅದು ಹಾಕ್ತಾನೆ, ಸಿಗರೇಟಿಂಗ್ ಹಾಕೋತಾನೆ, ಎಸ್ಕೊತಾನೆ ಬ್ಯಾಗೆ, ಆಮೇಲೆ ಸಿಗರೇಟ್ ಮೇಲೆ ಕಸ್ಬಿಟ್ಟು ಬ್ಯಾಗ್ ಕಚ್ಕೋತಾನಪ್ಪ ಅಂತೆಲ್ಲ ಹೇಳ್ದೆ. ಹೌದಾ ಅಂತ ಒಂದು ದಿವಸ ನಾವು ಶೂಟಿಂಗ್ ಇಲ್ದೆ ಇರುವಾಗ, ಹೌದಾ ತೋರಿಸು ಶಿವಾಜಿ ಏನೇನು ಮಾಡ್ತೀಯ ಅಂತಂದ್ರೆ ಎಲ್ಲ ಗಿಮಿಕ್ಸು ತೋರಿಸ್ದ. ಆಗ ಆ ಟೈಮ್ ಸರಿಯಾಗಿ ಬಾಲಾಜಿ ಅನ್ನೋ ಪಿಕ್ಚರ್ ನನಗೆ ಡೈರೆಕ್ಷನ್ಗೆ ಬಂದಿತ್ತು. ಅದರಲ್ಲೊಬ್ಬ ಬ್ಲಾಕ್ ಮೇಲೆ ಒಬ್ಬ ಒಂದು ಪಾತ್ರ ಬೇಕಾಗಿತ್ತು, ಅದಕ್ಕೆ ಹೇಗಾದರೂ ಮಾಡಿ ಇವನ್ನೇ ಫಿಕ್ಸ್ ಮಾಡ್ಬೋಣ ಚೆನ್ನಾಗಿರುತ್ತೆ ಆ ವೆರೈಟಿಗೆ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡೆ. ಅಷ್ಟು ಆಗಲೇ ನಮ್ಮ ನಿರ್ಮಾಪಕರು ಅಂಬರೀಷ್ ಅವ್ರಿಗೆ ಅಡ್ವಾನ್ಸ್ ಕೊಟ್ಬಿಟ್ಟಿದ್ರು ಆ ಪಾತ್ರ ಮಾಡಬೇಕು ಅಂತ. ಆಮೇಲೆ ಹೇಳಿದೆ ಸರ್ ಈ ಥರ ಅದೇ ಒಂದು ಅಂಬರೀಷ್ ಅಂದರೆ ಮಾಮೂಲಿ ವಿಧಾನ ಯೋಚನೆ ಇಲ್ಲ, ಬಟ್ ಇದಾದರೂ ಸ್ವಲ್ಪ ವೆರೈಟಿ ಇರುತ್ತೆ, ಆ ಪಾತ್ರಕ್ಕೂ ಒಂದು ಚೆನ್ನಾಗಿರುತ್ತೆ ನೋಡಿ ಸರ್ ಅಂತೇಳಿ ಶಿವಾಜಿರಾವ್ ಕರ್ಕೊಂಡು ಹೋಗಿ ನಮ್ಮ ನಿರ್ಮಾಪಕರ ಮುಂದೆ ಈ ಆ್ಯಕ್ಷನ್ ಎಲ್ಲ ಮಾಡಿಸಿದ ಮೇಲೆ ಅವ್ರಿಗೂ ಖುಷಿ ಆಗೋಯ್ತು, ಏ ತುಂಬ ಚೆನ್ನಾಗಿ ಮಾಡ್ತಾರೆ ಒಳ್ಳೆ ಆರ್ಟಿಸ್ಟು, ಬಟ್ ಏನು ಮಾಡೋದಪ್ಪ ಈ ಥರ ಅಡ್ವಾನ್ಸ್ ಕೊಟ್ಬಿಟ್ಟಿದ್ಯಲ್ಲಪ್ಪ ಹಾಗೆ ಅಂದರೆ ಸಹ ಅಂಬಿಗೆ ನಾನು ಹೇಳ್ಕೊತೀನಿ ಅಣ್ಣ, ನಮ್ಮ ಬೇಕಾದನ್ನು ಬಟ್ಟೆ ಕೊಟ್ಟೇಕೊಳ್ಳೋಣ ಅಂತೇಳ್ಬಿಟ್ಟು ಬಲವಂತ ಮಾಡಿ ಆ ಒಂದು ಪಾತ್ರದಲ್ಲಿ ಫಸ್ಟು 116 ರೂಪಾಯಿ ಅಷ್ಟೇ ಇಡೀ ಪಿಕ್ಚರ್ಗೆ ನಾನು ಅವ್ರಿಗೆ ಸಂಭಾವನೆ ಅಂತ ಕೊಟ್ಟಿದ್ದೆ. ಒಂದು ಸರಸ್ವತಿ ಹಬ್ಬದ ದಿವಸ ತೊಗೊಂಡೋಗಿ ಇಡೀ ಚಿತ್ರ ಮುಗಿದ ಮೇಲೆ ಇದು ತೊಗೊಳಪ್ಪ, ಅಯ್ಯೋ ಯಾಕೆ ಸರ್ ನಂಗೆ ಒಳ್ಳೆ ಅವಕಾಶ ಕೊಟ್ಟರೆ ಅದೇ ಸಾಕು ಸರ್ ಅಂದ, ಇಲ್ಲಪ್ಪ ಇದು 114 ಕೋಟಿಯಷ್ಟು ಸಂಪಾದನೆ ಆಗಲಿ ಅಂತ ಅನ್ನೋ ಆಶೀರ್ವಾದ ಮಾಡಿಕೊಡ್ತಾ ಇದ್ದೀನಿ ಇಟ್ಕೋಪ್ಪ ಅಂತೇಳಿ ಬಲವಂತ ಮಾಡಿ ಕೈಯಲ್ಲಿ ತುರುಕಿ ಬಂದೆ. ಅದನ್ನು ಯಾವತ್ತೂ ನೆನೆಸ್ಕೊತಾ ಇರ್ತೇನೆ. ಆ ನನ್ನ ಒಂದು ಪಿಕ್ಚರಲ್ಲೇ ಶಿವಾಜಿರಾವ್ ಗಾಯಕವಾಡ್ ಅಂತ ಹೆಸರುದು. ಅದಾದ್ಮೇಲಿಂದ ಪುಟ್ಟಣ್ಣ ಅವರು ಯಾವಾಗಲೂ ನನ್ನ ಶೂಟಿಂಗ್ ಬರ್ತಾ ಇರೋದು. ಮೈಸೂರಿನಲ್ಲಿ ಅವ್ರದ್ದು ಶೂಟಿಂಗ್ ನಡೀತಿತ್ತು, ನಂದು ಶೂಟಿಂಗ್ ನಡೀತಿತ್ತು, ಯಾರೋ ಒಬ್ಬ ಹೊಸ ಆರ್ಟಿಸ್ಟ್ ಬಂದಿನಂತೆ, ಭಾಳಷ್ಟು ಜನ ಸ್ಟೈಲ್ ಮಾಡ್ತಾನಂತೆ ಅಂತ ಎಲ್ಲ ಅಷ್ಟು ಅಲ್ಲೇ ಮೈಸೂರು ಹರಡ್ಬಿಟ್ಟಿತ್ತು. ನೋಡೋಣ ಏನು ಸ್ಟೈಲ್ ಮಾಡ್ತಾನೆ ಅಂತ ಪುಟ್ಟಣ್ಣವ್ರು ಬರೋರು, ಇವನ ಆ್ಯಕ್ಟಿಂಗ್ ಎಲ್ಲ ನೋಡೋರು, ಏಯ್ ಚೆನ್ನಾಗಿದೆ ನಮ್ಮ ಪಿಕ್ಚರಲ್ಲಿ ಮುನಿತಾ ಅಂತ ಮಾಡ್ತಾ ಇದ್ದೀನಿ ಬಂದು ಮಾಡ ಏನಿನ್ನೊಂದು. ಅವ್ರು ನಾನು ಹೇಳಿದ್ರು ಸರ್ ಅಂದ 22 ದಿವಸ ಶೂಟಿಂಗ್ ಇಟ್ಕೊಂಡಿದ್ದೀನಿ, ಇದು ಮುಗಿಸ್ಕೊಂಡು ಆಮೇಲೆ ನೀವು ಬೇಕಾದ್ರೆ ಮಾಡ್ಕೊಳ್ಳಿ ಸರ್, ಅಲ್ಲೂ ಮಧ್ಯೆ ಕಳ್ಸೋಕ್ಕಾಗಲ್ಲ. ಏ ಇಲ್ಲಪ್ಪ ನಂದು ಬೇರೆ ಮಾಡ್ತಾ ಇದ್ದೀನಿ, ನಾನು ಮುಗಿದ ಮೇಲೇ ತೊಗೊಳ್ತೀನಿ ಅಂತ ಹೇಳ್ಬಿಟ್ಟು 2 ತಿಂಗಳು ಆದಮೇಲೆ ಅವರು ಮುನಿತಾಯಿಗೆ ಕರ್ಕೊಂಡ್ರು. ಆದರೆ ಬಿಡುಗಡೆ ಆಗಿದ್ದು ಆ ಚಿತ್ರ ಆಗಿದ್ದರಿಂದ ಪುಟ್ಟಣ್ಣವ್ರಿಗೆ ಹೆಸರೋಯ್ತು, ಕುಟುಂಬ ಇಂಟ್ರೊಡ್ಯೂಸ್ ಮಾಡಿದ್ರೆ ಕುಣಿಗಲ್ಲ ಇವರು ಪುಟ್ಟಣ್ಣವರು ಅಂತ ಆಗುತ್ತೆ. ನಂದೊಂದು ಸ್ವಲ್ಪ ಈ ರಾಜಕೀಯದಿಂದಾಗಿ ಸ್ವಲ್ಪ ಲೇಟ್ ಆಗುತ್ತೆ ರಿಲೀಸ್ ಆಗೋದು, ಹಾಗಾಗಿ ರಜನಿಕಾಂತ್ ಅವ್ರಿಗೆ ಪ್ರಪ್ರಥಮವಾಗಿ ಅವಕಾಶ ಕೊಟ್ಟೆ ಒಂದು ಹೆಮ್ಮೆ ಕೂಡ ನನಗೆ. ಒಂದು ಸಾರಿ 85ರಿಂದ 95ರವರೆಗೂ 10 ವರ್ಷಗಳ ಕಾಲ ಸುಮಾರು 23 ಗಂಟೆ ಕಾಲ ಬರೆದಿದ್ದೀನಿ. ಬೆಳಗ್ಗೆಯಿಂದ 1 ಗಂಟೆವರೆಗೂ ಒಬ್ಬರ ಹತ್ರ ಪ್ರೊಡ್ಯೂಸರ್ ಹತ್ರ ಡಿಸ್ಕಷನ್ನು, ಮಧ್ಯಾಹ್ನ 4ರಿಂದ 8 ಗಂಟೆವರೆಗೂ ಇನ್ನೊಬ್ಬರ ಹತ್ರ ಡಿಸ್ಕಷನ್ನು, ಅವ್ರು ಆ ಕಡೆ ಹೊಟ್ಟೆ ರಾತ್ರಿ 9 ಗಂಟೆ ಪೆನ್ ಹಿಡಿದ್ರೆ ಬೆಳಗಿನ ಜಾವದವರೆಗೂ ಬರೀತಾ ಇರೋದು. ಆ 10 ವರ್ಷಗಳ ಕಾಲ ಮೆಜೆಸ್ಟಿಕಲ್ಲಿ ಬಂದು ನಿಂತ್ಕೊಂಡ್ರೆ ಯಾವ ಥಿಯೇಟರ್ ನೋಡಿದ್ರು ನಂದೇ ಪಿಕ್ಚರು, ಇಲ್ಲಿ ನೋಡಿದ್ರೆ ನಂದೇ, ಅಲ್ಲಿ ನೋಡಿದ್ರೆ ನಿಂದೆ. ಆ ರೀತಿಯಾಗಿ ನನ್ನನ್ನು ಜನತೆ ನನ್ನ ಕನ್ನಡ ಜನತೆ ಪ್ರೋತ್ಸಾಹ ಮಾಡಿದ್ರು, ಆ ರೀತಿಯಾಗಿ ನಾನು ಸಂಭಾಷಣೆಗಾರನಾದೆ. ಆವಾಗ ನಟನೆ ಮಾಡೋಕ್ಕೆ ಭಾಳ ಅವಕಾಶಗಳು ಬಂತು, ಆದರೆ ಪುರುಸತ್ತು ಇರಲಿಲ್ಲ, ಆ ನಟನೆ ಮಾಡೋದು ಒಲವು ಇರಲಿಲ್ಲ, ಕೇವಲ ಸಂಭಾಷಣೆ ಬರೀಬೇಕು ಸಂಭಾಷಣೆ ಬರೀಬೇಕು ಅಷ್ಟೇ, ಕತೆ ಚಿತ್ರಕತೆ ಸಂಭಾಷಣೆ. ಆ ರೀತಿಯಾಗಿ ನನ್ನನ್ನು ನಾನು ಗುರುತಿಸ್ಕೊಳ್ಳೋಕ್ಕೋಸ್ಕರ 1-2 ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದು, ಒಂದು ಸಣ್ಣ ಪುಟ್ಟ ರೋಲ್ ಪಾರ್ಟ್ ಮಾಡ್ಕೊಂಡು ಬರೋದು, ಈ ಥರ ಮಾಡಿ ಆಮೇಲೆ ಏನಾಗುತ್ತೆ ಅದೇ ನನಗೆ ಜೀವನ ವೃತ್ತಿ ಥರ ಆಗೋಗ್ಬಿಡ್ತು. ಇವಾಗ ಏನಾಗುತ್ತೆ, ಸಂಭಾಷಣೆಗಿಂತಾಗಿ ಆ್ಯಕ್ಟಿಂಗಲ್ಲೇ ಒಲವು ಜಾಸ್ತಿ ಆಗಿದೆ, ಆ್ಯಕ್ಟಿಂಗ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಇದುವರೆಗೂ ನನಗೆ ಕನ್ನಡ ಪ್ರೇಕ್ಷಕರು ಕನ್ನಡ ವೀಕ್ಷಕರು ನನ್ನ ಎಲ್ಲ ಚಿತ್ರಗಳು ಸುಮಾರು ನಾನು 250 ಚಿತ್ರ ಬರೆದಿದ್ದೆ ಅದರಲ್ಲಿ 200 ಚಿತ್ರಗಳು ಶತದಿನ ಆಚರಿಸಿದೆ 100 ಹೋಗಿದೆ ಅಂತ ಹೇಳೋದಕ್ಕೆ ನನಗೆ ದೊಡ್ಡ ಹೆಮ್ಮೆ ಆಗುತ್ತೆ ಹೋಗಿದೆ ಅದಕ್ಕಿಂತ ಅಭಿಮಾನಿಗಳೆಲ್ಲ ಹೋಗಿ ಸೇರೆ ಇವತ್ತು ಯಾರೇ ಸಿಕ್ಕಿದ್ರು ಕೂಡ ಏನ್ ಸಾ ನಿಮ್ಮ ಆಂಗ್ಲ ಅನ್ನ ಪಿಕ್ಚರ್ ಡೈಲಾಗ್ ಅಂತಾರೆ ಏನ್ ಸಾ ನಿಮ್ಮ ಗೌರಿ ಗಣೇಶ ಪಿಕ್ಚರ್ ಓರೇ ಏನ್ ಸಾ ನಿಮ್ಮ ಗಣೇಶನ ಮದುವೆ ಪಿಕ್ಚರ್ ಡೈಲಾಗ್ಸ್ ಏನ್ ಸಾ ಡೈಲಾಗ್ಸ್ ಅಪ್ಪ ಇವತ್ತಿಗೂ ಜ್ಞಾಪಕತೆ ಹಾಕು ಅಮೆರಿಕಾದಲ್ಲಿ ಎಲ್ಲರ ಮನೆಗಳಲ್ಲೂ ಈ ಸಿಡಿಗಳಿದೆ ಇದಕ್ಕಿಂತ ಭಾಗ್ಯ ಇನ್ನೇನಿದೆ ನನಗೆ 50 ವರ್ಷಗಳಿಂದ ನಾನು ಕನ್ನಡ ಚಿತ್ರರಂಗದಲ್ಲಿ ದುಡ್ಡಿಗೋಸ್ಕರ ಆಸೆ ಪಡದೆ ದುಡಿದು ಚಿತ್ರರಂಗ ಉಳಿಸಬೇಕು ಅಂತ ಕಷ್ಟಪಟ್ರೆ ಈಗ ನನ್ನ ವಯಸ್ಸಾದ ಕಾಲದಲ್ಲಿ ಈಗ ನನಗೆ 70 ವರ್ಷ ನಡೀತಾ ಇದೆ ವಯಸ್ಸಾದ ಕಾಲದಲ್ಲಿ ಯಾವ ಚಿತ್ರರಂಗ ನನಗೆ ಏನು ಸಹಾಯ ಮಾಡ್ತಿಲ್ಲ ಅಂತ ನೆನೆಸಿಕೊಂಡ್ರೆ ಬಹಳ ಸಂಕಟ ಆಗುತ್ತೆ ನನಗೆ ಈಗ ಚೇಂಬರ್ ಆಫ್ ಕಾಮರ್ಸ್ ಅಂತ ಇದೆ ದೊಡ್ಡ ಕೋಟಿ ಗಟ್ಟಲೆ ಇದೆ ಒಬ್ಬ ಕಲಾವಿದ ಅಥವಾ ಒಬ್ಬ ಸಾಹಿತಿ ಇಷ್ಟು 50 ವರ್ಷ ಕಷ್ಟಪಟ್ಟಿದ್ದಾನೆ ಇಂಡಸ್ಟ್ರಿನಲ್ಲಿ ಎಲ್ಲಾ ನಿಮಗೂ ಗೊತ್ತು ನಾನು ಎಷ್ಟು ಒಳ್ಳೆಯವನು ಎಷ್ಟು ದುಡ್ಡು ಕೋಸ ಯಾವತ್ತು ಗಲಾಟೆ ಮಾಡಲ್ಲ ಅಂತ ಈ ಪರಿಸ್ಥಿತಿಯಲ್ಲಿ ಅವನಿಗೆ ಹಾರ್ಟ್ ಆಪರೇಷನ್ ಆಗಿ ಬೈಪಾಸ್ ಸರ್ಜರಿ ಆಪರೇಷನ್ ಆಯಿತು 7 ಲಕ್ಷ ರೂಪಾಯಿ ಖರ್ಚಾಯಿತು ಒಬ್ಬರು 1 ರೂಪಾಯಿ ಬೇಡ ದುಡ್ಡು ಕೊಡೋದು ಬೇಡಪ್ಪ ಸೌಜನ್ಯಕ್ಕಾದ್ರೆ ನಿಮಗೆ ಆಪರೇಷನ್ ಆಯ್ತು ಅಂತ ಹೇಗಿದೆಯಪ್ಪ ಈಗ ಅಂತ ಕೇಳೋಸ್ತಿ ಅವಧಾನ ಮಾಡಿಲ್ಲ ಇಂಥ ಒಂದು ಜನಗಳಿಗೋಸ್ಕರ ನಾನು ಇಷ್ಟು ಕಷ್ಟಪಟ್ಟು 50 ವರ್ಷ ನನ್ನನ್ನು ತಾನೇ ತೊಡಗಿಸ್ಕೊಂಡ ಅಂತ ಒಂದ್ಸಲ ಫೀಲಿಂಗ್ ಆಗುತ್ತೆ ಕನ್ನಡ ಚಿತ್ರಕಲಾವಿದರ ಸಂಘ ಅಂತ ಜೋರಾಗಿದೆ ಕೋಟಿಗಟ್ಟಲೆ ಇಟ್ಕೊಂಡಿದ್ದಾರೆ ಎಲ್ಲ ಕಾಗದ ಬದಲಾಯಿತು ಆಪರೇಷನ್ ಆಯ್ತು ನನಗೆ ಸಕ್ಕರೆ ವ್ಯಾಧಿ ಇದ್ದಿದ್ದರಿಂದ ಕಾಲು ಆಪರೇಷನ್ ಮಾಡಿ ಗ್ಯಾಂಗ್ರೇನಿಂದ ಬೆರಳುಗಳು ತೆಗೆದಾಕಿದ್ರು ಆ ಪರಿಸ್ಥಿತಿಯಲ್ಲಿ ಇದೆ ನಾನು ಟಿವಿ 9 ಅವರು ತೋರಿಸಿದ್ರು ಆಸ್ಪತ್ರೆಗೆ ಬಂದು ಕಂಪ್ಲೀಟ್ ನನ್ನ ಕಾಲು ಆಪರೇಷನ್ ಆಗಿದ್ದು ಎಲ್ಲ ತೋರಿಸಿದ್ರು ಕೂಡ ಆವಾಗ ಕೆಲವು ಬೆರಳೆಣಿಕೆ ಒಂದು ಇಬ್ಬರು ಮೂರು ಜನ ಬಂದು ಏನಪ್ಪ ಚೆನ್ನಾಗಿದೆ ಅಂತ ಮಾತಾಡ್ಸ್ಕೊಂಡು ಏನೋ ಒಂದು ಕೇಳಾದಷ್ಟು ಸಹಾಯ ಮಾಡೋದು ಅಷ್ಟೇ ಅವತ್ತು ಚೇಂಬರ್ ಆಗಲಿ ಕನ್ನಡ ಕಲಾವಿದರ ಸಂಘ ಆಗಲಿ ಅಥವಾ ಯಾವುದೇ ಆಗಲಿ ನನ್ನನ್ನು ನೋಡ್ಲಿವಲ್ಲ ಅದನ್ನು ನೆನೆಸ್ಕೊಂಡಾಗ ತುಂಬ ಇಷ್ಟು ವರ್ಷ ಅನ್ಯಾಯ ಮಾಡ್ಕೊಂಡ್ಬಿಟ್ಟೆ ಲೈಫು ಅನ್ನತ್ರ ಆಗ್ಬಿಡುತ್ತೆ ಆಗ ದುಡ್ಡೇ ಮುಖ್ಯ ಅಂತ ಕೂತಿದ್ರೆ ಆದರೆ ಒಂದು ದುಡ್ಡೇ ಮುಖ್ಯ ಅಂತ ಕೂತಿದ್ರೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇಷ್ಟು ಮಟ್ಟ ಗಳಿಸ ಖಂಡಿತ ಆಗ್ತಾ ಇದೆ ದುಡ್ಡು ಇವತ್ತು ಬರುತ್ತೆ ದುಡ್ಡು ಹೋಗುತ್ತೆ ಈಗ ನನ್ನ ಮಕ್ಕಳಿದ್ದಾರೆ ದೊಡ್ಡ ಬೆಡ್ಡೋರಾಗಿದ್ದಾರೆ ಅವರ ಕಟ್ಟ ನೋಡ್ಕೊತಾರೆ ಏನು ಯೋಚನೆ ಇಲ್ಲ ಆದರೆ ಜನತೆ ಕನ್ನಡ ಜನತೆಗೆ ನನ್ನ ಪ್ರೀತಿ ವಿಶ್ವಾಸ ಗಳಿಸಿದ್ನಲ್ಲ ಅದಕ್ಕೆ ನನಗೆ ಸಂತೋಷ ಅನಿಸ್ತಾ ಇದೆ ಅದರಿಂದ ಇನ್ನು ಮುಂದೆ ಏನಪ್ಪ ನಂದಾಯ್ತು ವಯಸ್ಸಾಯ್ತು ಇನ್ನೊಂದು ಐ ಹ್ಯಾವ್ ರೈಟೆಡ್ ಡಿಪಾರ್ಚರ್ ಹಾಗಾಗಿರುವಾಗ ಇನ್ನು ಮುಂದೆ ನನ್ನ ಮಗ ರೆಡಿಯಾಗಿದ್ದಾನೆ ಭರತ್ ಭೂಷಣ್ ಅಂತ ಈಗ ಸಾರಥಿನ ಪಿಕ್ಚರ್ ಮಾಡಿದ್ರೆ ಮಾಲ್ಗುಡಿ ಡೇಸಿಂದ ಆ್ಯಕ್ಟ್ ಮಾಡ್ಕೊಂಬಂದಿನ ಬಾಲ ಕಲಾವಿದನಾಗಿ ನನ್ನನ್ನು ನೀವು ಪ್ರೋತ್ಸಾಹಿಸಿ ಬೆಂಬಲಿಸಿ ಅಭಿಮಾನಿಸಿ ನಮಗೆ ಯಾವ ರೀತಿ ಒಂದು ಉತ್ತೇಜನ ಕೊಟ್ಟರೋ ಇನ್ನು ಮುಂದೆ ಭರತ್ ಭೂಷಣ್ ಅಂತ ಬರ್ತಾ ಇದ್ದಾನೆ ಅವನಿಗೂ ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ನನ್ನ ಹಾಗೆ ಕೊಟ್ಟು ಚಿತ್ರರಂಗದಲ್ಲಿ ನನ್ನ ಸುಳಿಸೋದಕ್ಕೆ ನೀವು ಸಹಾಯ ಮಾಡಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಕನ್ನಡ ಕಲಾಭಿಮಾನಿಗಳಲ್ಲಿ ಕೇಳ್ಕೊಳ್ತಾ ಇದ್ದೀನಿ ತುಂಬ ತುಂಬ ಸಂತೋಷ ಆಯಿತು ಇವತ್ತಿನ ದಿವಸ ನಿಮ್ಮ ಜೊತೆ ನಾನು ಹಂಚ್ಕೊಳ್ಳೋಕ್ಕೆ ನನ್ನ ತೊಂದರೆ ಇದ್ದೆ ಅಥವಾ ನನ್ನ ಲೋಪ ಇದ್ದರೆ ದಯವಿಟ್ಟು ಅದನ್ನು ನಿಮ್ಮನೆ ಮಗ ಅಂತ ತಿಳ್ಕೊಂಡು ಕ್ಷಮಿಸ್ಬಿಡಿ ಇನ್ನೇನಿದ್ರು ಕೂಡ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ ನಮಸ್ಕಾರ